ನಮ್ಮ ಭವ್ಯ ನಾಡು ಸಂಸ್ಕೃತಿಯ ತವರೂರು. ಸುಮಾರು 2000 ವರ್ಷಗಳ ಇತಿಹಾಸವನ್ನು ಹೊಂದಿದ್ದ ನಮ್ಮ ನಾಡ ಭಾಷೆಯಾದ ಕನ್ನಡ ಕೇವಲ ರಾಜ್ಯದಲ್ಲಿ ಅಲ್ಲ, ಕನ್ನಡ ರಾಜ್ಯದ ಐತಿಹಾಸಿಕ ಸ್ಮಾರಕಗಳಲ್ಲೂ ಕೇಳಿಬರುತ್ತದೆ. ಹೀಗಿರುವಾಗ ಹಂಪೆಯ ಕಂಬಗಳಲ್ಲಿ ಕನ್ನಡದ ಸಪ್ತಸ್ವರವನ್ನು ನುಡಿಸಲು ಬರುತ್ತಿದ್ದಾರೆ ರಾಬಿಯಾ ಬಸ್ರಿ ಮತ್ತು ಸಂಗಡಿಗರು. ವಾಸ್ತುಶಿಲ್ಪ ಹಾಗೂ ಸಮೃದ್ಧ ಪರಂಪರೆಗೆ ಹೆಸರಾಗಿದೆ. ಹೀಗಿರುವಾಗ ಕನ್ನಡ ನಾಡಿನ ವಿಶ್ವವಿಖ್ಯಾತ ಐತಿಹಾಸಿಕ ಸ್ಮಾರಕವಾದ ಹಂಪೆ ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಎಂದಿಗೂ ಕಲ್ಲು ಕಲ್ಲಿನಲ್ಲಿ ಮಾತನಾಡುವಂತೆ ಉಳಿಸಿಕೊಂಡಿರುವ ಒಂದು ಸಮೃದ್ಧ ಭೂಮಿಯಾಗಿದೆ. ಇಲ್ಲಿ ಪ್ರತಿಯೊಂದು ಶಿಲ್ಪವು, ಪ್ರತಿಯೊಂದು ಸ್ಮಾರಕವು ಕನ್ನಡ ನಾಡಿನ ಶ್ರೀಮಂತ ಇತಿಹಾಸ ಮತ್ತು ಭಾಷೆಯ ಸಾಕ್ಷಿಯಾಗಿದೆ. ಹಂಪೆಯಲ್ಲಿನ ಗುಡಿಯ ಕಂಬಗಳು ಮಧುರವಾದ ಸಂಗೀತವನ್ನು ಹೊರಸೂಸುತ್ತ ಕರ್ನಾಟಕ ಕೇವಲ ನಾಡಲ್ಲ, ಅದು ನಮ್ಮ ಸಂಸ್ಕೃತಿಯ ಧಾತು. ಕನ್ನಡ ಕೇವಲ ನುಡಿಯಲ್ಲ, ಅದು ನಮ್ಮ ಅಂತರಂಗದ ಮಾತು ಎಂಬ ಗಾನವನ್ನು ಹೊರಸೂಸುತ್ತದೆ. ಹೀಗೆ ಕನ್ನಡ ನಾಡಿನ ಹೆಮ್ಮೆಯನ್ನು, ಕನ್ನಡ ಭಾಷೆಯ ಶಾಶ್ವತತೆಯನ್ನು ಸಂಗೀತದ ಮೂಲಕ ಸಾರುವ ಕೇಳಿಸದ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಎಂಬ ಗೀತೆಯನ್ನು ನೃತ್ಯದ ಮೂಲಕ ಪ್ರದರ್ಶನ ಮಾಡಲು ಬರುತ್ತಿದ್ದಾರೆ ರಾಬಿಯಾ ಬಸ್ರಿ ಮತ್ತು ಸಂಗಡಿಗರು. ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕು. ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯಲಿ, ಹಂಪೆಲಿ ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ ಋತುಗಳು ನಿನ್ನ ಕಾದಿವೆ, ನೀನಿರೇ ರಂಗೋಲಿ ಸಂಗಾತಿ ಸುವಾಲಿ, ನವರಸವ ಮೈತಾಳಿ ಜೀವನದ ಜೋಕಾಲಿ, ಯುಗ ಯುಗಗಳು ನಿನ್ನ ಕಾಯುವೆ, ನೀನೊಮ್ಮೆ ಬಂದ ಕನ್ನಡ ರೋಮಾಂಚನವೀ ಕನ್ನಡ, ಕಸ್ತೂರಿ ನುಡಿದು ಕರುಣಾಳು ಮಣ್ಣಿದು, ಚಿಂತಿಸು ವಂದಿಸು ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು. ಕೆಡಿಸದಿರು ಈ ಹೆಸರ, ಈ ಹೆಸರ. ಹಾಡಾಗಲಿ ಗೂಡಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ, ಕೆಡವೋಕೆ ಮೂರೇ ದಿನ. ಹರಸಿದರು ಮುನಿಗಳು, ಗಳಿಸಿದರು ಕಲಿಗಳು, ನೆತ್ತರಲಿ ನೆಚ್ಚಿನ ಈ ಮೆಚ್ಚಿನ ಸಾಮ್ರಾಜ್ಯವ. ಹಾಡಿದರು ಕವಿಗಳು, ಕರಗಿದವು ಶಿಲೆಗಳು, ತುಂಬಿದರು ಎದೆಯಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನವಿ, ಕನ್ನಡ. ಹಾಡಿಸು, ಕೇಳಿಸು, ಪ್ರೀತಿಸು, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು. ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಇತಿಹಾಸ ಮತ್ತು ಕನ್ನಡ ನಾಡಿನ ಅಳಿಸದ ಮಹಿಮೆ, ನಮ್ಮ ಪೂರ್ವಜರ ಶೌರ್ಯ, ಸಂಸ್ಕೃತಿ ಮತ್ತು ಜ್ಞಾನ ಎಂದಿಗೂ ಕನ್ನಡ ನುಡಿಯ ರೂಪದಲ್ಲಿ ಜೀವಂತವಾಗಿದೆ. ಈ ನುಡಿ ಮತ್ತು ನಾಡನ್ನು ಕೇವಲ ಗೌರವಿಸುವುದಷ್ಟೇ ಅಲ್ಲ, ಅದನ್ನು ಮುಂದಿನ ಪೀಳಿಗೆಗೆ ಸುರಕ್ಷಿತವಾಗಿ ಒಪ್ಪಿಸುವ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ. ಐತಿಹಾಸಿಕ ಸ್ಮಾರಕವಾದ ಹಿರಿಮೆಯನ್ನು ಸಾರುತ್ತಿರುವ ಮನಮುಟ್ಟಿನಂತಹ ಹಾಡಿಗೆ ನೃತ್ಯ ಪ್ರದರ್ಶನ ಮಾಡಿದ ರಾಬಿಯಾ ಮತ್ತು ಸಂಗಡಿಗರಿಗೆ ಧನ್ಯವಾದಗಳು. ಅಭಿಮಾನವ ಕನ್ನಡ ರೋಮಾಂಚನವಿ, ಕನ್ನಡ. ಹಾಡಿಸು, ಕೇಳಿಸು, ಪ್ರೀತಿಸು, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು. ಕೆಡಿಸದಿರು ಈ ಹೆಸರ.